वेलकम बैक टू मै चैनल ब्लॉग शुरू माड्ता इदीनि अडिगे आगिदे टाइम आगोयतु केस एल्ला मुगिसि पूजे माडि अडिगे माडि नन्न मगळु स्नान माडिसि अवळिगे तीनिसि माडि एल्ला केस कंप्लीट आगि इवाग ऊट माडक्के अंत बंदिदीनि कैयल्ले शेक आग्तिदे ऊट माडबेकु बेगने सो इवाग अडिगे बंदबिट्टु रैस माडिदीनि नन्न जोतेगे रसम माडिदीनि रसम अंद्रे दाळ टैप माडिदीनि सिंपल दिडीर अंत तिळी सारु अंतारल्ल अदन्न सिंपल टमेटो मत बड़े हेसर बड़े तोगरी बड़े हाकि करबेव बेलुगरणे मिट्टु स्वल्प अरिशिण दाल तर नम सोमे तुम्बा इष्ट आगते सो रईस कूड़ा बिस बिस् ऊट एलू ऊट आयु नंदोल बालेन्स लेट आगू ऊट कष्ट ऊट मिटी मन ऐने ऊट माकू मुंचे अथवा अड़के अड़गे बड़सोकू मुंचे पात्र सरी वाश्ली इन सारी वाश्ना गोतिबे हाड़े अंत गोल अद्रुद्धल पी एच लेवल एस्टे अंत नोडु ननू टाइम सर एक्सपर्ट इवल एस्टिंदो अदर तंत्रज्ञरल कर्स हार्डनेस जो अस्ट तोड़ताने गु ना क्लीन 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 अंत क्लीन माता अदे तर आते मत ऊट माकू मुंचे ऊट माती आवु अस्टे पात्र वाश् माने मत तिर्ग नान बड़स सो हिंग आगता अदे कॉल मिट्टू कर्सबिड़ कर्सबिट अब एक्सपर्ट चेक हार्डनेस एस्टिदे वाटर अंदुबिट्टु कॉल माडिदीनि बरतर अंड जो नमगे सजेस्ट मार्तारे केळबेकु केळबिट्टु नेक्स्ट अदक्के फस्ट अद सोल्यूशन बेके बेकु ननगे हंग आगिबिडिदे एष्टो अंत केलस माड्ता इरोदल्वा नावु एरडु सति पात्र तोळिता इरोदु नोडोण फस्ट ऊट एल्ल माड्कोंबिडतीनि अष्टक्के अवरु इन 1 अवर अल्लि बर्तीनि अंत हेळिदारे मत बंद मेले ब्लॉक कंटिन्यू वाटर चेक एक्सपर्ट गेट हर बंद सेक्यूरीटी बिटार सो इवेन बर टाइम आर बर स्वल्प केस जास्तल वेट माता बरतर नोड़ वाटर टी डी एस एस्टिदे अंत चेक TDS level is so high, sir. See, 570 मेले इदे एष्टु इरबेकु इदु ड्रिंकिंग पर्पस गे नंगे 45 इंद 110 तनक इद्रे इष्टु फॉर ड्रिंकिंग पर्पस बेस्ट प्रोसेस वाटर फिल्टर आल्कल वाटर फिल्टर बेस्ट सूट आगते सो वन केस मैम आई वांट वन वाटर सैंपल इन गाज ग्लास ग्लास चेक टीडीएस लेवल चेक विदाउट प्रोसेसिंग 9.8 इदे बट आफ्टर प्रोसेस इदु 9 अक्कपक्क इरबेकु सो ई पीएच लेवल ना ಈಗ ನಾನು ಏನು ಡಿಸೈಡ್ ಮಾಡಕ ಆಗಲ್ಲ ವಾಟರ್ ಫಿಲ್ಟರ್ ಫಿಲ್ಟರ್ ಆದ ತಕ್ಷಣ ಪಿಎಚ್ ಲೆವೆಲ್ ಎಷ್ಟು ಬೇಕು ಓಕೆ ಇದು ಮ್ಯಾಮ್ ಟಿಡಿಎಸ್ ಲೆವೆಲ್ ಇದೆ 618 ಓಕೆ ಸೋ ಡ್ರಿಂಕಿಂಗ್ ಪರ್ಪಸ್ ಗೆ ನಾನು ಈಗವಾಗ ನಾರ್ಮಲ್ ಡ್ರಿಂಕಿಂಗ್ ಮಾಡಬೇಕಾ ಮಕ್ಕಳು ಅಂಡ್ ಎಲ್ಡರ್ ಅಂದ್ರೆ 45 ಇಂದ 110 ತನಕ ಇದ್ರೆ ಇಸ್ ಬೆಸ್ಟ್ ಫಾರ್ ಅವರ್ ಬಾಡಿ ಓಕೆ ತದ್ವೇ ಜಾಸ್ತಿನೇ ಇದೆ ಅಲ್ಲ ಜಾಸ್ತಿನೇ ಜಾಸ್ತಿ ಇದೆ ಓಕೆ ಮನೆಯಲ್ಲಿ ಫ್ಯಾಮಿಲಿ ಮೆಂಬರ್ ಎಷ್ಟು ಜನ ಇದ್ದಾರೆ 4 ಮೆಂಬರ್ 4 ಮೆಂಬರ್ ನಿಮಗೆ ಒಂದು ಡೊಮೆಸ್ಟಿಕ್ ಆರೋ ಪ್ಲಸ್ ಆಲ್ಕಲೈನ್ ಮಾಡೆಲ್ ಬೆಸ್ಟ್ ಇರುತ್ತೆ ಐ ಹ್ಯಾವ್ ಸೋ ಮೆನಿ ಆಪ್ಷನ್ ಬಟ್ ಫಾರ್ ಯುವರ್ ಫ್ಯಾಮಿಲಿ
I suggest you 2 to 3 more. Then you discuss and check in with online and different. Water purifier best anta helthara. Yes, RO plus alkaline water purifier best. Market alli RO water purifier ide. Sumar company idu RO water purifier maartta ide. But exactly nim mane alli chik vayasu ishtu jana ide child. Paapu ivaga 9 months old paapu ide. So alkaline water I use mari. Okay. So ಈಗ ಪ್ರೆಸ್ಟೀಜ್ ಹೊಸ ಪ್ರಾಡಕ್ಟ್ ಲಾಂಚ್ ಮಾಡಿದೆ ಆರ್ ಓ ಪ್ಲಸ್ ಆಲ್ಕೈನ್ ಆರ್ ಓ ಪ್ಲಸ್ ಯು ವಿ ಪ್ಲಸ್ ಆಲ್ಕೈನ್ ಬೋತ್ ಮಾಡೆಲ್ ಬೆಸ್ಟ್ ಫಾರ್ ಯುವರ್ ಹೋಮ್ ಬೇರೆ ಏನು ಕನ್ಫ್ಯೂಷನ್ ಇದ್ರೆ ಮ್ಯಾಮ್ ನಮ್ ನಂಬರ್ ಇದೆ ಅದರಲ್ಲಿ ನಾನು ಈಗ ಕ್ಯಾಟಲಾಗ್ ಅಂಡ್ ಡಿಟೇಲ್ ಕೊಡ್ತೀನಿ ನೀವು ಚೆಕ್ ಮಾಡಿ ನಾನು ತೋರಿಸ್ತೀನಿ ಐ ಹ್ಯಾವ್ ಆಪ್ಷನ್ ಇದು ನೋಡಿ ಇದು ಪ್ರೆಸ್ಟೀಜ್ 3 ಮಾಡೆಲ್ ಇದೆ ಅದರಲ್ಲಿ ಈ ಮಾಡೆಲ್ ಯು ವಿ ಮಾಡೆಲ್ ಇದೆ ಬಟ್ ಈ ಮನೆಯಲ್ಲಿ ಯು ವಿ ಮಾಡೆಲ್ ಸೆಟ್ ಆಗಲ್ಲ ಸೊ ನಿಮಗೆ ಇದು ಆರ್ ಓ ಪ್ಲಸ್ ಆಲ್ಕಲೈನ್ ಪ್ಲಸ್ ಯು ವಿ ಇದು 7 ಸ್ಟೇಜ್ ಆರ್ ಓ ಫಿಲ್ಟರ್ ಇದೆ ಅಂಡ್ ದಿಸ್ ಆರ್ ಓ ಅಂಡ್ ಆಲ್ಕಲೈನ್ ಇದು 6 ಸ್ಟೇಜ್ ಆರ್ ಓ ವಾಟರ್ ಪ್ಯೂರಿಫೈಯರ್ ಇದೆ ಸೊ ಬೆಸ್ಟ್ ಫಾರ್ ಯುವರ್ ಹೋಮ್ ದಿಸ್ 7 ಸ್ಟೇಜ್ ಆರ್ ಓ ಪ್ಯೂರಿಫೈಯರ್ ವಿತ್ ಆಲ್ಕಲೈನ್ ಪ್ರೆಸ್ಟೀಜ್ 2.0 ಮಾಡೆಲ್ ಇದೇ ಬೆಸ್ಟ್ ನಿಮ್ಮ ಮನೆಗೆ ಓಕೆ ಮತ್ತೆ ಏನು ಇಂಪ್ಯೂರಿಟಿ ಇದೆ ಎಲ್ಲ ಚೆಕ್ ಮಾಡ್ಬೇಕಂದ್ರೆ ನಿಮ್ಗೆ ಎಲ್ಲ ಪ್ಯಾರಾಮೀಟರ್ ಯಾವ ಪ್ರಕಾರ ಇರಬೇಕು ಎಲ್ಲ ಡೀಟೇಲ್ ಈ ಕ್ಯಾಟಲಾಗ್ ಅಲ್ಲಿ ಇದೆ ಬೇರೆ ಬೆನಿಫಿಟ್ ಏನಿದೆ ಸರ್ ಇದರಿಂದ ಮೇಡಮ್ ಇದು ನಾರ್ಮಲಿ ಎಲ್ಲ ಕಾರ್ಪೊರೇಷನ್ ವಾಟರ್ಗೆ ಯು ವಿ ವಾಟರ್ ಫಿಲ್ಟರ್ ಹಾಕ್ತಾರೆ ನಾನು ನಿಮ್ಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ ಅದು ಆರ್ ಓ ವಾಟರ್ ಪ್ಯೂರಿಫೈಯರ್ ಆರ್ ಓ ವಾಟರ್ ಪ್ಯೂರಿಫೈಯರ್ ಏನಿದೆ ಮ್ಯಾಮ್ ನಾರ್ಮಲ್ ಬೋರ್ವೆಲ್ ನೀರು ಬರುತ್ತೆ ಆ ನೀರಲ್ಲಿ ಇಷ್ಟು ಇಂಪ್ಯೂರಿಟಿ ಇದೆ ಆ ಎಲ್ಲ ಇಂಪ್ಯೂರಿಟಿನ ದೂರ ಮಾಡಿ ಆ ಟಿ ಡಿ ಎಸ್ ಲೆವೆಲ್ ಮೇಂಟೈನ್ ಮಾಡಿ ಆ ಮಿನರಲ್ ವಾಟರ್ ನಮ್ಮ ಸ್ಟೋರೇಜ್ ಟ್ಯಾಂಕ್ ಅಲ್ಲಿ ಸ್ಟೋರೇಜ್ ಮಾರ್ಕೆಟ್ ನಲ್ಲಿ ತುಂಬಾನೇ ಬ್ರ್ಯಾಂಡ್ ಗಳಿದಾವಲ್ವಾ ಪ್ರೆಸ್ಟೀಜ್ ಬೆಸ್ಟ್ ಅಂತಾನೆ ಹೆಂಗ್ ಹೇಳ್ತಿದ್ದೀರಾ ಅಂದ್ರೆ ಯಾಕೆ ಹೇಳ್ತಿದ್ದೀರಾ ರೀಸನ್ ಇದೆ ಮೇಡಮ್ ಈಗ ಮಾರ್ಕೆಟ್ ಅಲ್ಲಿ ಎಲ್ಲಾ ವಾಟರ್ ಪ್ಯೂರಿಫೈಯರ್ ಅವ್ರದ್ದು ಸ್ಪೆಸಿಫಿಕೇಶನ್ ಜೊತೆಗೆ ಬರ್ತಾ ಇದೆ ನಾನು ಬೇರೆ ಯಾವ್ದು ಡಿಫ್ರೆಂಟ್ ಇದೆ ಅದ್ರಸ್ ಅಲ್ಲಿ ಸರಿಯಾಗಿ ಇದು ಫಂಕ್ಷನ್ ಇಲ್ಲ ಆತರ ಹೇಳಲ್ಲ ಬಟ್ ಪ್ರೆಸ್ಟೀಜ್ ಸ್ಪೆಷಿಯಲ್ ಫಂಕ್ಷನ್ ಹೇಳ್ತೀನಿ ಅದರಲ್ಲಿ ಆಲ್ಕಲೈನ್ ವಾಟರ್ ಪ್ಯೂರಿಫೈಯರ್ ಆಲ್ಕಲೈನ್ ಅಂದ್ರೆ ನಮ್ಮ ಬಾಡಿಗೆ ಇಷ್ಟು ಜರೂರಿ ಮಿನರಲ್ಸ್ ಬೇಕಾ ಆ ಮಿನರಲ್ಸ್ ನ ಮೇಂಟೈನ್ ಮಾಡಿ ಆ ನೀರ್ ನನಗೆ ಔಟ್ಪುಟ್ ಕೊಡ್ತಾರೆ ಜನ ಈಗ ಆ ನೀರ್ನ ಡ್ರಿಂಕ್ ಮಾಡಿದ್ರೆ ಸ್ವಲ್ಪ ಟೇಸ್ಟ್ ಭಾರಿ ಕಾಣುತ್ತೆ ಬಟ್ ನಮ್ಮ ಬಾಡಿಗೆ ಇಷ್ಟು ಜರೂರಿ ಮಿನರಲ್ಸ್ ಇದೆ ಬೇರೆ ವಾಟರ್ ಪ್ಯೂರಿಫೈಯರ್ ಅಲ್ಲಿ ಈಗ ಆಲ್ಕಲೈನ್ ಪ್ರೋಸೆಸ್ ಇಲ್ಲ ಸೊ ಆ ಆಲ್ಕಲೈನ್ ವಾಟರ್ ಅಲ್ಲಿ ಏನಿದೆ ನಮ್ಮ ಬಾಡಿಗೆ ಜರೂರಿ ಮಿನರಲ್ಸ್ ಆಡ್ ಮಾಡಿ ಆ ಮಿನರಲ್ ಜೊತೆಗೆ ಆ ನೀರ್ ಸ್ಟೋರೇಜ್ ಆಗುತ್ತೆ ಆ ಆಲ್ಕಲೈನ್ ವಾಟರ್ ಪ್ಯೂರಿಫೈಯರ್ ಸ್ಪೆಸಿಫಿಕೇಶನ್ ಇದೆ ಸೊ ಇವಾಗ ನೀವು ಆಲ್ಕಲೈನ್ ವಾಟರ್ ಏನಿದೆ ಅದು ನೀವು ನೋಡ್ಬೇಕಂದ್ರೆ ನೀವು ಗೂಗಲ್ ಅಲ್ಲಿ ಸರ್ಚ್ ಮಾಡಿ ಬೇರೆ ಜಾಗ ನೀವು ನಿಮ್ಗೆ ಎಲ್ಲ ಇನ್ಕ್ವೈರಿ ನೋಡಿದ ತಕ್ಷಣ ನೀವು ರಿಸಲ್ಟ್ ಅಲ್ಲಿ ಬರ್ತೀರಾ ಅಂದ್ರೆ ಆಟೋಮೆಟಿಕ್ ಗೊತ್ತಾಗುತ್ತೆ ಯಾವ್ದು ವಾಟರ್ ಪ್ಯೂರಿಫೈಯರ್ ಬೆಸ್ಟ್ ಇದೆ ಸೊ ಇವಾಗ ನಮ್ಮ ವ್ಯೂವರ್ಸ್ ಕೂಡ ಸಜೆಸ್ಟ್ ಮಾಡ್ತೀರಾ ನೀವು ಅದನ್ನ 100% ಮೇಡಮ್ ಬಟ್ ಒನ್ ಜನ ಈಗ ಇದು ಫಿಲ್ಟರ್ ಫಿಕ್ಸ್ ಮಾಡಿದ ತಕ್ಷಣ ಆಲ್ಕಲೈನ್ ವಾಟರ್ ಅಲ್ಲಿ ಸ್ವಲ್ಪ ಒಂದು ಡಿಫ್ರೆನ್ಸ್ ಇರುತ್ತೆ ಟೇಸ್ಟ್ ಸ್ವಲ್ಪ ಭಾರಿ ಕಾಣುತ್ತೆ ಜನ ಏನ್ ಫೀಲ್ ಮಾಡ್ತಾರೆ ನಾನು ಇದು ವಾಟರ್ ಪ್ಯೂರಿಫೈಯರ್ ಆದ ತಕ್ಷಣ ಟೇಸ್ಟ್ ಸರಿ ಇಲ್ಲ ಬೇರೆ ವಾಟರ್ ಪ್ಯೂರಿಫೈಯರ್ ಟೇಸ್ಟ್ ಸ್ವಲ್ಪ ಸಿಹಿ ಸ್ವೀಟ್ ಇರುತ್ತೆ ಇದು ಆಲ್ಕಲೈನ್ ವಾಟರ್ ಬಿಕಾಸ್ ಆಫ್ ಮಿನರಲ್ಸ್ ಸ್ವಲ್ಪ ಮಿನರಲ್ಸ್ ಆಡ್ ಇರುತ್ತೆ ಅದಕ್ಕೆ ಟೇಸ್ಟ್ ಸ್ವಲ್ಪ ಭಾರಿ ಕಾಣುತ್ತೆ ಬಟ್ ನಮ್ಮ ಬಾಡಿಗೆ ಬೆನಿಫಿಟ್ ಗೋಸ್ಕರ ಆಲ್ಕಲೈನ್ ವಾಟರ್ ಡ್ರಿಂಕ್ ಮಾಡಬೇಕು ಮತ್ತೆ ಸರ್ ಈ ವಾಟರ್ ಪ್ಯೂರಿಫೈಯರ್ ಅಲ್ಲಿ ಎಷ್ಟನೇ ಸ್ಟೇಜ್ ಪ್ಯೂರಿಫಿಕೇಶನ್ ಇದೆ ಮೇಡಮ್ ಡಿಫ್ರೆಂಟ್ ಡಿಫ್ರೆಂಟ್ ಕಂಪ್ನಿದು ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೇಜ್ ವಾಟರ್ ಪ್ಯೂರಿಫೈಯರ್ ಬರುತ್ತೆ ಮಾರ್ಕೆಟ್ ಅಲ್ಲಿ 2 ಸ್ಟೇಜ್, 3 ಸ್ಟೇಜ್, 4 ಸ್ಟೇಜ್ ಇದೆ ಬಟ್ ಟಿಟಿಕೆ ಪ್ರೆಸ್ಟೀಜ್ ಅಲ್ಲಿ ನಾನು ನಿಮಗೆ ತೋರಿಸ್ತೀನಿ ಈಚ್ ಅಂಡ್ ಎವ್ರಿ ಸ್ಟೇಜ್ ಬಗ್ಗೆ ಸೊ ಅದರಲ್ಲಿ ನಾರ್ಮಲಿ ಸೆಡಿಮೆಂಟ್ ಫಿಲ್ಟರ್ ಪ್ರೀ ಕಾರ್ಬನ್ ಫಿಲ್ಟರ್ ಆರ್ ಓ ಮೆಂಬ್ರೇನ್ ಪೋಸ್ಟ್ ಕಾರ್ಬನ್ ಫಿಲ್ಟರ್ ಯು ವಿ ಫಿಲ್ಟರ್ ಅಂಡ್ ಆಲ್ಕಲೈನ್ ಫಿಲ್ಟರ್ ಇದೆ ಮೋಸ್ಟ್ ಪ್ರಾಬ್ಲಿ ಈ ಫಿಲ್ಟರ್ ಅಲ್ಲಿ ಎಕ್ಸ್ಟ್ರಾ 1 ಫಿಲ್ಟರ್ ಕಂಪ್ನಿ ಸೈಡ್ ಇಂದ ಫ್ರೀ ಸಿಗುತ್ತೆ ಸೊ ದಟ್ಸ್ ವೈ ಈ ವಾಟರ್ ಪ್ಯೂರಿಫೈಯರ್ 7 ಸ್ಟೇಜ್ ವಾಟರ್ ಪ್ಯೂರಿಫಿಕೇಶನ್ ಸಿಸ್ಟಮ್ ಇದೆ ಸೊ ಅದರಲ್ಲಿ ಬೇರೆ ಏನು ಎಕ್ಸ್ಟ್ರಾ ಸ್ಟೇಜ್ ಜರೂರ್ ಇಲ್ಲ ನಮ್ಮ ಬಾಡಿಗೆ ಯಾವ ಪ್ರಕಾರ ರಿಕವರ್ ಮಾಡಬೇಕು ಎಲ್ಲಾ ಸ್ಟೇಜ್ ಈ ವಾಟರ್ ಪ್ಯೂರಿಫೈಯರ್ ಒಳಗಡೆ ಇದೆ ನನಗೆ ಇದನ್ನ ನೀವು ಈ ಮಾಡೆಲ್ ನಿಮ್ ಮನೆಗೋಸ್ಕರ ಬೆಸ್ಟ್ ನನ್ನ ಆಸ್ ಪರ್ ಮೈ ಸಜೆಷನ್ ಸ್ಟೋರೇಜ್ ಕೆಪಾಸಿಟಿ 8 liter ಸ್ಟೋರೇಜ್ ಟ್ಯಾಂಕ್ ಕೆಪಾಸಿಟಿ ಇದೆ ಪರ್ ಅವರ್ ಔಟ್ಪುಟ್ ಕೆಪಾಸಿಟಿ 12 to 15 liter ಔಟ್ಪುಟ್ ಬರುತ್ತೆ ವಾಟರ್ ಪ್ಯೂರಿಫೈಯರ್ ಮತ್ತೆ ಇದು ಕುಡಿಯೋದ್ರಿಂದ ಅಂದ್ರೆ ಏನ್ ಬೆನಿಫಿಟ್ ಆದ್ರೆ ಜೀರ್ಣಕ್ರಿಯೆ ಅದೇನು ಚೆನ್ನಾಗುತ್ತೆ ಆತರ ಎಲ್ಲ ಹೇಳ್ತಾರಲ್ಲ ನಮ್ ಬಾಡಿಗೆ ಇದು ಯಾವ ಪ್ರಕಾರ ರೋಗ ಪ್ರತಿಕಾರಕ ಶಕ್ತಿ ಇರಬೇಕು ಈ ವಾಟರ್ ಪ್ಯೂರಿಫೈಯರ್ ಇಂದ ಔಟ್ ಸೈಡ್ ಬರೋದು ನೀರ್ ನೀವು ಡ್ರಿಂಕ್ ಮಾಡ್ತೀರಾ ಅಂದ್ರೆ ನಮ್ದು ಇಮ್ಯುನಿಟಿ ಪವರ್ ಇದು ಪ್ಲಸ್ ಆಗುತ್ತೆ ಓಕೆ ಇದು ಬೆಸ್ಟ್ ಅಂತ ಹೇಳ್ತೀರಾ ನೀವು ನಮಗೆ
ಓಕೆ ಥ್ಯಾಂಕ್ ಯು ಸರ್ ಬಂದು ಒಂದ್ ಸ್ವಲ್ಪ ನಮ್ಗೆ ಇನ್ಫಾರ್ಮೇಶನ್ ಕೊಟ್ಟರು ಗೊತ್ತಿದ್ದು ನಾನು ನಮ್ ವ್ಯೂವರ್ಸ್ಗೆ ಒಂದಷ್ಟು ಇನ್ಫಾರ್ಮೇಶನ್ ಗೊತ್ತಾಗ್ಬೇಕಲ್ವಾ ಎಷ್ಟೋ ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ ಇದು ಥ್ಯಾಂಕ್ ಯು ಸೋ ಮಚ್ ನಮ್ ವ್ಯೂವರ್ಸ್ ಕಡೆಯಿಂದ ಥ್ಯಾಂಕ್ಸ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸೊ ಗೊತ್ತಾಯ್ತಲ್ಲ ಫ್ರೆಂಡ್ಸ್ ನೋಡೋಣ ನಮ್ಗೆ ಇವಾಗ ವಾಟ್ ಆರ್ ದ ಟಿ ಡಿ ಎಸ್ ಲೆವೆಲ್ ಚೆಕ್ ಮಾಡಿಕೊಟ್ರು ಜೊತೆಗೆ ಪಿ ಎಚ್ ಲೆವೆಲ್ ಎಷ್ಟಿದೆ ಅನ್ನೋದು ಕೂಡ ಚೆಕ್ ಮಾಡಿ ಕೊಟ್ರು ಸೊ ನಿಮ್ ನಿಮ್ ಮನೆಗಳಲ್ಲೂ ಕೂಡ ಒಂದ್ಸರಿ ಈ ತರ ಕಾಲ್ ಮಾಡಿ ಕಾಲ್ ನ ಡಿಸ್ಕ್ರಿಪ್ಷನ್ ನಾನು ಡೀಟೇಲ್ಸ್ ಎಲ್ಲಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೀನಿ ಚೆಕ್ ಮಾಡಬಹುದು ಅವ್ರಿಗೆ ಕಾಲ್ ಮಾಡಿದ್ರೆ ಬಂದು ನಿಮ್ ಮನೆ ನೀರಿನ ಲೆವೆಲ್ ಎಷ್ಟಿದೆ ಟಿ ಡಿ ಎಸ್ ಆಗಿರ್ಬೋದು ಪಿ ಎಚ್ ಲೆವೆಲ್ ಎಷ್ಟಿದೆ ಅಂತ ಚೆಕ್ ಮಾಡ್ಬಿಟ್ಟು ಅವ್ರು ನಿಮ್ಗೆ ಇಂಥದ್ದು ತಗೋಬಹುದು ಪ್ಯೂರಿಫೈಯರ್ ಅಂದ್ಬಿಟ್ಟು ಸಜೆಸ್ಟ್ ಮಾಡ್ತಾರೆ ಸೊ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಎಲ್ಲಾ ಡೀಟೇಲ್ಸ್ ಕೊಟ್ಟಿರ್ತೀನಿ ಚೆಕ್ ಮಾಡಿ ಓಕೆನಾ ನೋಡಿದ್ರಲ್ಲ ಬಂದು ವಾಟರ್ ಚೆಕ್ ಮಾಡಿ ವಾಟರ್ ಅದೇ ಪಿ ಎಚ್ ಲೆವೆಲ್ ಟಿ ಡಿ ಎಸ್ ಲೆವೆಲ್ ಎಷ್ಟಿದೆ ಅಂತ ಸಿಕ್ಕಾಪಟ್ಟೆ ಹೈ ಇದೆ 612 ಅಂದ್ರೆ ಎಷ್ಟು ಎಷ್ಟು ಹಾರ್ಡ್ ಇರುತ್ತೆ ಗೊತ್ತಾ ವಾಟರ್ ಸೊ ಅದಕ್ಕೆ ಅವರು ಸಜೆಸ್ಟ್ ಮಾಡಿದ್ದಾರೆ ನಿಮ್ಗೆ ಇದು ಪ್ಯೂರಿಫೈಯರ್ ಬೆಸ್ಟ್ ಅಂತ ಹೇಳ್ಬಿಟ್ಟು ಪರಿಸ್ಥಿತಿ ಹೇಳಿದ್ದಾರೆ ಸೊ ನೋಡೋಣ ಹಾಕ್ಸೋಣ ಅಂತ ಹೇಳ್ಕೊಂಡು ಸೊ ನನಗೆ ಸಜೆಸ್ಟ್ ಮಾಡಿದ್ದಾರೆ ಅದ್ರ ಲಿಂಕ್ ನೀವು ಕೂಡ ಚೆಕ್ ಮಾಡಿ ಅಂಡ್ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ನಾನು ಕೂಡ ಅದ್ರದ್ದು ಲಿಂಕ್ಸ್ ಅವ್ರ ಹತ್ರ ಕಳ್ಸ್ಕೊಂಡು ಕೊಟ್ಟಿರ್ತೀನಿ ನಿಮ್ಗೂ ಕೂಡ ಸೊ ನೀವು ಚೆಕ್ ಮಾಡಬಹುದು ನಿಮ್ದು ವಾಟರ್ ಅದೆಷ್ಟಿದೆ ಲೆವೆಲ್ ಪಿ ಎಚ್ ಲೆವೆಲ್ ಅನ್ನೋದು ಟಿ ಡಿ ಎಸ್ ಲೆವೆಲ್ ಚೆಕ್ ಮಾಡ್ಬಿಟ್ಟು ಇದು ಮಾಡ್ಬೇಕಲ್ಲ ಸೊ ಅಂಡ್ ಇದೊಂದು ಶಾರ್ಟ್ ನಮ್ದು ಇನ್ಫಾರ್ಮೇಶನ್ ಬ್ಲಾಗ್ ಆಗಿ ನಿಮ್ಗೆ ಇರ್ಲಿ ಅಂದ್ಬಿಟ್ಟು ಒಂದು ಶಾರ್ಟ್ ಆಗಿ ವಿಡಿಯೋ ಹಾಕ್ತಾ ಇದ್ದೀನಿ ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಇವತ್ತಿನ ವಿಡಿಯೋ ನಿಮ್ಗೆ ಏನಾದ್ರು ಒಂದು ಸ್ವಲ್ಪ ಆದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಂದ್ರೆ ಇವಾಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ನಾನು ನೆಕ್ಸ್ಟ್ ಬ್ಲಾಗ್ ನಲ್ಲಿ ಸಿಗ್ತೀನಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ಬೈ